ಅತಿಥಿ ಮುದ್ರೆಯಲ್ಲಿ ಭಸ್ತ್ರಿಕಾ ಪ್ರಾಣಾಯಾಮ. ಒಂದು ಕೈಯಲ್ಲಿ ಅತಿಥಿ ಮುದ್ರೆ ಇರಬೇಕು, ಇನ್ನೊಂದು ಕೈಯನ್ನ ಇಲ್ಲಿ ಗಮನಿಸಿ ನಿಧಾನ ಉಸಿರನ್ನ ತಾಂತ ಕೈಯನ್ನ ಮೇಲೆ ತಾಣಬೇಕು. ಉಸಿರನ್ನ ಹೊರಕಾಗ್ತಾ ಕೈಯನ್ನ ಹಾಗೆ ಕೆಳಗೆ ತರಬೇಕು. ಬೆನ್ನು ನೇರ ಇರಬೇಕು, ಮುಖ ಪ್ರಶಾಂತವಾಗಿರಬೇಕು. ಎಷ್ಟು ಸಾಧ್ಯವಷ್ಟು ಸಹಜವಾಗಿ ಅಭ್ಯಾಸವನ್ನ ಮಾಡಬೇಕು. 10 ರಿಂದ 15 ಸಾರಿ ಈ ರೀತಿ ಅಭ್ಯಾಸವನ್ನ ಮಾಡಬೇಕು. ನಂತರ ಕೈಗಳನ್ನು ಬದಲಾಯಿಸಬೇಕು. ಇನ್ನೊಂದು ಕೈಯಲ್ಲಿ ಅತಿಥಿ ಮುದ್ರೆ, ಉಸಿರನ್ನ ದೀರ್ಘವಾಗಿ ತಾಂತ ಕೈಯನ್ನ ಮೇಲೆ ತಾಣಬೇಕು. ಉಸಿರನ್ನ ಈ ರೀತಿ ಹೊರಕಾಗ್ತಾ ಕೈಗಳನ್ನ ಕೆಳಗೆ ತಾಣಬೇಕು. ಇದನ್ನ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಕರೀತಾರೆ. ಅತಿಥಿ ಮುದ್ರೆಯಲ್ಲಿ ಭಸ್ತ್ರಿಕಾ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡೋದ್ರಿಂದ ಆ ನಿಮ್ಮ ಉಸಿರಾಟದ ತೊಂದರೆಗಳು, ಮೂಗಲ್ಲಿ ನೀರು ಸುರಿತಕ್ಕಂಥದ್ದು, ನೆಗಡಿ, ಶೀತ, ಅಲರ್ಜಿಗಳು ನಿಯಂತ್ರಣಕ್ಕೆ ಬರುತ್ತೆ. ವೀಕ್ಷಕರೇ, ನಾನೀಗ ಏನು ತಿಳಿಸ್ಕೊಟ್ನೋ ಅದಕ್ಕೆ ಸಂಬಂಧಪಟ್ಟಂತೆ ಈ ಮುದ್ರಾ ಪ್ರಾಣಾಯಾಮ ಹಾಗೂ ಮುದ್ರಾ ಪ್ರಪಂಚ ಪುಸ್ತಕದಲ್ಲಿ ನಮಗೆ ಸಂಪೂರ್ಣ ಮಾಹಿತಿ ಇದೆ.